ಭತ್ತ ಜೊತೆ ಮೊಟ್ಟೆ ಬಾಳೆ ಹಣ್ಣು ಎರಡನ್ನು ಕೂಡ ವಿತರಿಸಬೇಕು ಅಂತ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊಟ್ಟೆ ವಿತರಣೆಗೆ ಈಗ ಆದೇಶ ಹೊರಡಿಸಿರುವಂಥದ್ದು. ಮೊಟ್ಟೆ ಅಥವಾ ಬಾಳೆಹಣ್ಣು ನೀಡಲು ಸರ್ಕಾರ ಆದೇಶ. ಅಂದರೆ ಕೆಲವರು ಮೊಟ್ಟೆ ತಿನ್ನಲ್ಲ, ಅಂಥವ್ರಿಗೆ ಬಾಳೆಹಣ್ಣು. ಒಂದರಿಂದ ಎಂಟನೇ ತರಗತಿ ಶಾಲಾ ಮಕ್ಕಳಿಗೆ ಮೊಟ್ಟೆ ಅಥವಾ ಬಾಳೆಹಣ್ಣು ನೀಡೋದಕ್ಕೆ ಸರ್ಕಾರದಿಂದ ಆದೇಶ ಹೊರಡಿಸಲಾಗಿದೆ. ಬಿಸಿ ಊಟದ ಜೊತೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಲಿ ಅಂತ ಹಣ್ಣು ಮೊಟ್ಟೆ ಈ ಒಂದು ಬಿಸಿಯೂಟದ ಯೋಜನೆಯ ಜೊತೆಗೆ ಇದನ್ನು ಕೂಡ ನೀಡಬೇಕು ಅಂತ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಕಳೆದ ಬಾರಿ ಕೂಡ ಈ ಮೊಟ್ಟೆ ವಿತರಣೆ ಬಗ್ಗೆ ಸರ್ಕಾರ ನಿರ್ಧಾರ ಮಾಡಿತ್ತು, ಆದರೆ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಯಿತು. ಮೊಟ್ಟೆ ಎಲ್ಲರೂ ತಿನ್ನಲ್ಲ, ಹಾಗೆ ಹಿಂಗೆ ಅದು ಇದು ಅಂತ. ಸೊ ಹೀಗಾಗಿ ಈ ಸರ್ಕಾರ ಈಗ ಮತ್ತೆ ಮೊಟ್ಟೆ ಮತ್ತು ಬಾಳೆಹಣ್ಣು ಎರಡನ್ನೂ ಕೂಡ ವಿತರಣೆ ಮಾಡುತ್ತೆ. ಅದರಲ್ಲಿ ಯಾರು ಮೊಟ್ಟೆ ತಿಂತಾರೋ ಅವ್ರು ಮೊಟ್ಟೆ ತಿನ್ಬೋದು, ಮೊಟ್ಟೆ ತಿನ್ನದೇ ಇರೋರಿಗೆ ಬಾಳೆಹಣ್ಣು ಸಿಗುತ್ತೆ. ಸೊ ಇದು ಮಕ್ಕಳ ಪೌಷ್ಟಿಕ ಆಹಾರಕ್ಕೆ ಪೂರಕವಾಗಿರಲಿ ಊಟದ ಜೊತೆ ಅಂತೇಳಿ ಸರ್ಕಾರ ಈಗ ಈ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು.